ತುಂಬಾ ಸ್ಮಾಲ್ ರೆಗ್ಯುಲೇಟರ್, ಪೈಪಿನ ಐಸ್ಗಳೇ ಜಾಸ್ತಿ ಯೂಸ್ ಮಾಡಿರೋದು ರೆಗ್ಯುಲೇಟರ್ ಎಲ್ಲ. ಇದು ಆಕ್ಚುಲಿ ಎಲ್ಲೂ ಕೂಡ ಇಲ್ಲ ಇದ್ರದ್ದು ಸ್ಕೆಮೆಟಿಕ್. ಇದು ಯಾರ ಹತ್ರನು ಇದ್ರದ್ದು ಸ್ಕೆಮೆಟಿಕ್ ಇಲ್ಲ. ಈ ತರ ಬೋರ್ಡ್ ಸ್ಕೆಮೆಟಿಕ್ ಎಲ್ಲೂ ಸಿಗಲ್ಲ ಇದು. ಯಾಕೆಂದ್ರೆ ಯಾವ್ದೋ ಕಂಪನಿನಲ್ಲಿ ಯೂಸ್ ಮಾಡಿರುವಂತದ್ದಲ್ಲ ಇದು. ಎಲ್ಲ ಲೋಕಲ್ ಬ್ರ್ಯಾಂಡ್ಗಳಲ್ಲಿ ಸ್ವಲ್ಪ ಪೀಸ್ಗಳು ಯೂಸ್ ಮಾಡಿರೋದು. 100 ಪೀಸ್ 1000 ಪೀಸಲ್ಲಿ ಒಂದ್ಸಲ ಲಾಟಲ್ಲಿ ಮಾಡಿರ್ತಾರೆ ಅಷ್ಟೇ. ಸೊ ಇದು ನಮಗೆ ಸ್ಕೆಮೆಟಿಕ್ಗಳು ಸಿಗಲ್ಲ. ಬಟ್ ನನ್ನ ಪ್ರಯತ್ನದಿಂದ ಇದೆಲ್ಲ ಇಲ್ಲಿ ಸಿಗ್ತಾ ಇದೆ. ಅದನ್ನ ಅವಶ್ಯಕತೆ ಇದ್ದಾಗ ಕೇಳಿ ಕೊಡ್ತೀನಿ. ಇಲ್ಲಿ ನಮಗೆ ಫೋಟೋ ಇಮೇಜ್ ಅಲ್ಲಿ ಅದು ಜೂಮ್ ಆಗಲ್ಲ, ಕ್ಲಾರಿಟಿ ಬರಲ್ಲ. ಓಕೆ, PDF ಎಲ್ಲ ಯೂಸ್ ಮಾಡ್ಬೇಕು. ಅದನ್ನ PDF ಅಲ್ಲಿ ನೀವು ಎಷ್ಟು ಜೂಮ್ ಮಾಡಿದ್ರು ಆಕ್ಚುಲಿ ನಿಮ್ಗೆ ಎಷ್ಟು ಬೇಕಾದ್ರೂ ಜೂಮ್ ಮಾಡ್ಕೋಬಹುದು. ಇನ್ನು ತುಂಬಾ ಇದೆ, ಟೈಮ್ ಬಹಳ ಕಡಿಮೆ ಇದೆ. ಬೇಗ ಮುಂದಕ್ಕೆ ಹೋಗೋಣ.